ಹಾಯ್ ಹಲೋ ಫ್ರೆಂಡ್ಸ್, ನಮ್ಮ ಕನ್ನಡ ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಕ್ಷಣ ಸಬ್ಸ್ಕ್ರೈಬ್ ಆಗಿ, ಹಾಗೂ ನಾವು ಅಪ್ಲೋಡ್ ಮಾಡುವ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಶ್ರೀದೇವಿ, ಈ ನಟಿಯ ಬಗ್ಗೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಒಂದು ಕಾಲದಲ್ಲಿ ಟಾಪ್ ನಟಿ ಎಂದರೆ ತಪ್ಪಾಗೋಲ್ಲ. ಈ ನಟಿ ಸಾವನ್ನಪ್ಪಿ ತುಂಬಾ ದಿನಗಳೇ ಆಗಿದೆ. ಆದರೂ ಈ ನಟಿಯ ಸಾವಿನ ಬಗ್ಗೆ ತುಂಬಾ ಟ್ವಿಸ್ಟ್ಗಳು ಹಾಗೂ ತಿರುವುಗಳು ಸಿಗುತ್ತಲೇ ಬರುತ್ತಿದೆ. ಅಂತಹದ್ದೇ ಇಲ್ಲೊಂದು ರಹಸ್ಯ ಬಯಲಾಗಿದೆ. ಬಾಲಿವುಡ್ ಹಿರಿಯ ನಟಿ ಶ್ರೀದೇವಿ ಸಾವಿನ ಬಗ್ಗೆ ಮತ್ತೊಂದು ರಹಸ್ಯ ಹೊರಗೆ ಬಿದ್ದಿದೆ. ಶ್ರೀದೇವಿ ದಿ ಎಟರ್ನಲ್ ಗಾಡ್ಸ್ ಎಂಬ ಜೀವನ ಚರಿತ್ರೆ ಬರೆದ ಲೇಖಕ ಸತ್ಯಾರ್ಥ್ ನಾಯಕ್ ಶ್ರೀದೇವಿಯವರಿಗಿರುವ ಕಾಯಿಲೆ ಒಂದರ ಬಗ್ಗೆ ಬರೆದಿದ್ದಾರೆ. ಶ್ರೀದೇವಿಗೆ ಕಡಿಮೆ ರಕ್ತದೊತ್ತಡ ಸಮಸ್ಯೆ ಇತ್ತಂತೆ, ಹಾಗಾಗಿ ಶ್ರೀದೇವಿ ಆಗಾಗ ಪ್ರಜ್ಞೆ ತಪ್ಪುತ್ತಿದ್ದರಂತೆ ಎಂದು ಲೇಖಕ ಸತ್ಯಾರ್ಥ್ ನಾಯಕ್ ಶ್ರೀದೇವಿಯವರಾಗಿದ್ದ ಕಾಯಿಲೆಯ ಬಗ್ಗೆ ಬರೆದಿದ್ದಾರೆ. ಶ್ರೀದೇವಿಯವರ ಆಪ್ತರ ಜೊತೆ ಮಾತುಕತೆ ನಡೆಸಿದಾಗ ಈ ಸಂಗತಿ ಗೊತ್ತಾಗಿದೆ ಎಂದು ಸತ್ಯಾರ್ಥ್ ಹೇಳಿದ್ದಾರೆ. ನಾಗಾರ್ಜುನ್ ಅವರನ್ನು ಭೇಟಿಯಾದಾಗ ಅವರು ನನಗೆ ಕಡಿಮೆ ರಕ್ತದೊತ್ತಡವಿದೆ ಎಂದಿದ್ದರು. ಬಾತ್ರೂಮ್ನಲ್ಲಿ ಅನೇಕ ಬಾರಿ ಬಿದ್ದಿರುವ ಹಾಗೆ ಹೇಳಿದರು. ಆ ನಂತರ ನಾನು ಶ್ರೀದೇವಿ ಸೋದರ ಸೊಸೆ ಮಹೇಶ್ವರವರನ್ನು ಭೇಟಿಯಾಗಿದೆ ಎಂದು ಅವರು ಹೇಳಿದರು. ಶ್ರೀದೇವಿ ಬಾತ್ಟಬ್ ಬಳಿ ಬಿದ್ದಾಗ ಅವರು ಮುಖದಿಂದ ರಕ್ತ ಬಂದಿತಂತೆ. ಅದಕ್ಕೂ ಮುನ್ನ ಒಮ್ಮೆ ಹೀಗೆ ಆಗಿತ್ತು ಎಂದು ಬೋನಿ ಕಪೂರ್ ಕೂಡ ಹೇಳಿದರಂತೆ. ಶ್ರೀದೇವಿ ಕಡಿಮೆ ರಕ್ತದೊತ್ತಡದಿಂದ ಬಳಲುತ್ತಿದ್ದರು ಎಂದು ಬೋನಿ ಹೇಳಿದರು. ಆದರೆ ಕೇರಳದ ಡಿಜಿಪಿ ಶ್ರೀದೇವಿಯ ಸಾವು ಅಪಘಾತವಲ್ಲ, ಅದು ಕೊಲೆ ಎಂದಿದ್ದಾರೆ. ಇನ್ನೂ ಆ ಸಾವಿನ ಬಗ್ಗೆ ಇನ್ನೆಷ್ಟು ತಿರುವುಗಳು ಮತ್ತು ಟ್ವಿಸ್ಟ್ಗಳು ಸಿಗುತ್ತದೋ ನೋಡೋಣ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮಾತ್ರ ಮರೆಯಬೇಡಿ. ಥ್ಯಾಂಕ್ ಯು.